ಎಲ್ಲರಿಗೂ ಶುಭೋದಯ. ನೀವು ಸ್ವಲ್ಪ ಹೊತ್ತು ಮೀನು ಮಾರುಕಟ್ಟೆ ಒಳಗೆ ಸುಮ್ಮನೆ ತಿರುಗಾಡಿದ್ರೂ ಸಾಕು, ಕೈಯಿಂದ ಮೀನು ಮುಟ್ಟದೆ ಹೋದರೂ ಕೂಡ ಭಾಳ ಹೊತ್ತಿನ ತನಕ ನಿಮ್ಮ ಮೈಯಿಂದ ಮೀನಿನ ವಾಸನೆ ಬರ್ತಾ ಇರ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ನೀವು ಸುಗಂಧ ದ್ರವ್ಯದ ಅಂಗಡಿಗೆ ಭೇಟಿ ನೀಡಿದರೆ ಪರ್ಫ್ಯೂಮನ್ನು ನೀವು ಕೊಳ್ಳದೆ ಹೋದರೂ ಕೂಡ ನಿಮ್ಮ ಮೈಯೆಲ್ಲ ಸುವಾಸನೆ ಬರ್ತಾ ಇರ್ತದೆ. ಇದಕ್ಕೆ ಕಾರಣ ಏನಂದರೆ ನಿಮ್ಮ ಸುತ್ತಲಿನ ಪರಿಸರ. ನೀವು ಕಾಡು ಹರಟೆ ಹೊಡೆಯುತ್ತಿರೋರ ಜೊತೆಗೆ ಕಾಲ ಕಳೆದರೆ ಸ್ವಲ್ಪ ದಿನದ ನಂತರ ನೀವು ಸಹ ಅದೇ ಕೆಲಸ ಮಾಡ್ತಾ ಇರ್ತೀರಿ. ಎಲ್ಲದರಲ್ಲೂ ಸಮಸ್ಯೆ ಕೊಂಕು ಕಾಣುವ ಜನರ ಜೊತೆಗೆ ನಿಮ್ಮ ಒಡನಾಟ ಇದ್ದರೆ ಎಲ್ಲದರಲ್ಲೂ ಕೊರತೆ ಕಾಣುವ ಮನೋಭಾವ ನಿಮ್ಮ ಮೈಗೂಡ್ತದೆ. ತಾವು ಹೇಳಿದ್ದೇ ಸರಿ ಎಂದು ವಿತ್ತಂಡವಾದ ಮಾಡುವ ಜನರ ಜೊತೆಗೆ ನಿಮ್ಮ ಗೆಳೆತನ ಇದ್ದರೆ ಗೊತ್ತಿಲ್ಲದೆ ನೀವು ಸಹ ವಿತ್ತಂಡವಾದಿಗಳಾಗಿ ಬದಲಾಗಿರ್ತೀರಿ. ಇದನ್ನೇ ಸಂಗತಿ ಸಂಘದೋಷ ಅನ್ನೋದು. ಹಾಗಾಗಿ ಸದಾ ಒಳ್ಳೆಯ ಕಾರ್ಯಗಳಲ್ಲಿ ಮಗ್ನರಾದ ಜನರ ಜೊತೆಗೆ, ಜ್ಞಾನಿಗಳ ಜೊತೆಗೆ ನಿಮ್ಮ ಸಹವಾಸವಿದ್ದರೆ ಅವರಿಂದ ಪ್ರೇರಣೆಗೊಂಡು ನೀವು ಕೂಡ ಮಹಾನ್ ಕಾರ್ಯಗಳನ್ನು ಸಾಧಿಸ್ಬೋದು. ಅದಕ್ಕಾಗಿ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಒಳ್ಳೆಯ ಜನರ ಗೆಳೆತನ ಮಾಡು ಅಂತ. ಆದರೆ ಹಾಗಂತ ಈ ಸಮಾಜವನ್ನು ಬದಲಿಸೋ ಹುಚ್ಚುತನಕ್ಕೆ ಮಾತ್ರ ಕೈ ಹಾಕಬೇಡ್ರಿ. ನಕಾರಾತ್ಮಕ ಪ್ರಭಾವ ಬೀರೋ ವ್ಯಕ್ತಿಗಳ ಸಾಂಗತ್ಯವನ್ನು ಕ್ರಮೇಣ ಕಡಿಮೆ ಮಾಡ್ತಾ ಅವರಿಂದ ಕ್ಷೇಮಕರ ಅಂತರ ಕಾಯ್ದುಕೊಂಡ್ರೆ ನಿಮ್ಮ ಜೀವನದಲ್ಲಿ ಬರಬಹುದಾದ ಎಷ್ಟೋ ಸಮಸ್ಯೆಗಳಿಗೆ ಮೊದಲೇ ಪರಿಹಾರ ಸಿಕ್ಕಂತಾದಿತ್ತು. ಮನಃಶಾಸ್ತ್ರದ ಪ್ರಕಾರ ನಮ್ಮ ಗೆಳೆಯರ ಬಳಗ ಅಥವಾ ಸುತ್ತಲಿನ ಜನರ ನಡೆ ನುಡಿಗಳನ್ನು ನಮಗೆ ಗೊತ್ತಿಲ್ಲದೆ ಅನುಕರಣೆ ಮಾಡಲಿಕ್ಕೆ ಆರಂಭ ಮಾಡ್ತೇವೆ. ಅವರ ಹವ್ಯಾಸಗಳು ನಮ್ಮ ಹವ್ಯಾಸಗಳಾಗ್ಬೋದು. ಅವರ ಕೆಟ್ಟ ಚಟಗಳು ಗೊತ್ತಿಲ್ಲದೆ ನಮ್ಮ ಚಟಗಳಾಗಿ ಪರಿವರ್ತನೆ ಆಗಬಲ್ಲವು. ಹಾಗಾಗಿ ಯಾವುದಕ್ಕೂ ಒಳ್ಳೆಯ ಪರಿಸರ, ಒಳ್ಳೆಯ ಸಾಂಗತ್ಯ ನಮ್ಮದಾಗಿರಬೇಕು. ಮನೆಯಲ್ಲಿಯೂ ಸಹ ಮಕ್ಕಳು ಹಿರಿಯರನ್ನು ಅನುಕರಣೆ ಮಾಡ್ತಾರೆ. ಹಾಗಾಗಿ ಮನೆಯಲ್ಲಿ ಒಳ್ಳೆಯ ಪರಿಸರ, ಧಾರ್ಮಿಕ ಆಚರಣೆಗಳು, ಸಕಾರಾತ್ಮಕ ಮಾತುಗಳು ಮಕ್ಕಳ ಮೇಲೆ ಖಂಡಿತ ಪರಿಣಾಮ ಬೀರ್ತವೆ. ಇದನ್ನೇ ಸಂಸ್ಕಾರ ಅನ್ನೋದು. ನಿಮ್ಮೊಂದಿಗೆ ಸಕಾರಾತ್ಮಕ ಆಚಾರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ ಜನರಿದ್ದರೆ ಖಂಡಿತ ನೀವು ಅವರಿಂದ ಪ್ರಭಾವಿತರಾಗಿ ನಿಮ್ಮ ಜೀವನವನ್ನು ಮರುರೂಪಿಸಿಕೊಳ್ಬೋದು. ಶೋ ಮಿ ಯುವರ್ ಫ್ರೆಂಡ್ಸ್ ಆ್ಯಂಡ್ ಐ ವಿಲ್ ಟೆಲ್ ಹೂ ಯು ಆರ್ ಎಂಬ ನುಡಿ ಸ್ನೇಹಿತರ ಮತ್ತು ಪರಿಸರದ ಪ್ರಭಾವ ನಮ್ಮ ಜೀವನದ ಮೇಲೆ ಬೀರುವ ಪರಿಣಾಮವನ್ನು ಎತ್ತಿ ಹೇಳ್ತದೆ. ಹಾಗಾಗಿ ಜೀವನದಲ್ಲಿ ನಾವು ಸದಾ ಎಚ್ಚರಿಕೆಯಿಂದ ಇರಬೇಕು. ನೀವು ಎಂಥ ಜನರ ಗೆಳೆತನ ಮಾಡಿದ್ದೀರಿ, ಯಾವ ಪರಿಸರದಲ್ಲಿ ನೀವಿದ್ದೀರಿ ಅಂತ ಒಮ್ಮೆ ಕಣ್ತೆರೆದು ನೋಡ್ರಿ. ಅದನ್ನು ಸರಿಪಡಿಸಿಕೊಳ್ಳುತ್ತಲೇ ಜೀವನ ಪಯಣದೊಳಗೆ ಮುಂದಕ್ಕೆ ಸಾಗ್ತಾ ಇರಿ ಅಷ್ಟೇ. ಹಂದಿಯೊಂದಿಗೆ ಪ್ರೀತಿ ಸ್ನೇಹದ ಬಂಧಕ್ಕಿಂತ ಗಂಧದೊಂದಿಗಿನ ಘೋರ ಕಾಳಗವು ಲೇಸು. ಮಂದ ಮದಮತಿಗಳ ದೂರ ವಿರಿಸಿದೊಡೆ ಚಂದವಾದೀತು ಬದುಕು ಶ್ರೀ ವೆಂಕಟ, ಚಂದವಾದೀತು ಬದುಕು ಶ್ರೀ ವೆಂಕಟ. ನಮಸ್ಕಾರ.